ಎಲ್ರಿಗೂ ನಮಸ್ಕಾರ. ಸಖಿ ಸುಲಕ್ಷಣ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಾಲು ಒಂದು ಸಂಪೂರ್ಣವಾದ ಆಹಾರ. ಸಾಮಾನ್ಯವಾಗಿ ಶೀತವಾದಾಗ ಅಥವಾ ಕೆಮ್ಮು ಕಾಣಿಸಿಕೊಂಡಾಗ ಮನೆಯಲ್ಲಿ ಹಾಲಿನಿಂದ ನಾನಾ ವಿವಿಧ ಕಷಾಯಗಳನ್ನು ಮಾಡಿಕೊಂಡು ಕುಡಿಯುವುದು ರೂಢಿ ಅಲ್ಲವೇ? ಅಂತಹ ಮನೆ ಮದ್ದುಗಳಲ್ಲಿ ಅರಿಶಿನ ಹಾಲು ಸಹ ಒಂದು. ಅರಿಶಿನವು ಕೂಡ ಆಯುರ್ವೇದ ಶಾಸ್ತ್ರದಲ್ಲಿ ಹೆಚ್ಚು ಬಳಕೆಯಾಗುತ್ತದೆ. ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ ಅಂಶವು ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವುದು. ಈ ಅರಿಶಿನ ಹಾಲನ್ನು ಗೋಲ್ಡನ್ ಮಿಲ್ಕ್ ಅಂದರೆ ಚಿನ್ನದ ಹಾಲು ಅಂತ ಕೂಡ ಕರೆಯುತ್ತಾರೆ. ಆದರೆ ಅದರ ಬಣ್ಣ ನೋಡಿಯಲ್ಲ, ಬದಲಾಗಿ ಅದರಿಂದ ಸಿಗುವ ಅದ್ಭುತ ಪ್ರಯೋಜನಗಳನ್ನು ನೋಡಿ. ಹಾಗಾದರೆ ಈ ಅರಿಶಿನ ಹಾಲಿನಿಂದ ಸಿಗುವ ಪ್ರಯೋಜನಗಳಾವುವು ಅನ್ನೋದು ಮೊದಲು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಇದು ರಕ್ತವನ್ನು ಶುದ್ಧೀಕರಿಸುತ್ತದೆ, ಜೊತೆಗೆ ರಕ್ತ ಪರಿಚಲನೆ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಈ ಅರಿಶಿನ ಹಾಲನ್ನು ನಿಯಮಿತವಾಗಿ ಸೇವಿಸುವುದರಿಂದ ಆರಂಭಿಕ ಹಂತದಲ್ಲಿ ಕ್ಯಾನ್ಸರ್ ಬೆಳವಣಿಗೆಯನ್ನು ತಡೆಗಟ್ಟುತ್ತದೆ. ಅರಿಶಿನ ಹಾಲು ಜೀರ್ಣಕ್ರಿಯೆಯನ್ನು ಕೂಡ ಹೆಚ್ಚಿಸಿ ಹೊಟ್ಟೆಯ ಹುಣ್ಣು ಮತ್ತು ಅತಿಸಾರವನ್ನು ತಡೆಯುತ್ತದೆ. ಹೊಟ್ಟೆಯುಬ್ಬರ, ಎದೆಯುರಿ, ಇತರ ಜಠರ ಕರುಳಿನ ಸೋಂಕುಗಳಿದ್ದರೆ ಪ್ರತಿದಿನ ಕಾಲು ಟೀಸ್ಪೂನ್ ಅರಿಶಿನವನ್ನು ಒಂದು ಕಪ್ ಹಾಲಿಗೆ ಸೇರಿಸಿ ಕುಡಿಯಿರಿ. ಅರಿಶಿನ ಹಾಲನ್ನು ಕುಡಿತಾ ಬಂದರೆ ಋತುಚಕ್ರದ ಸಮಸ್ಯೆ ನಿವಾರಿಸುತ್ತದೆ. ಯಾರಿಗೆಲ್ಲ ಲೇಟ್ ಪೀರಿಯಡ್ ಆಗ್ತಾ ಇರತ್ತೆ, ಪಿ ಸಿ ಓ ಡಿ ಸಮಸ್ಯೆ ಇದ್ದವರು, ಮುಟ್ಟಿನ ಸಮಯದಲ್ಲಿ ನೋವಿನಿಂದ ಬಳಲುವವರು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಹೊಂದಿರುವ ಮಹಿಳೆಯರಿಗೆ ಈ ಅರಿಶಿನ ಹಾಲು ತುಂಬಾ ಪ್ರಯೋಜನಕಾರಿ. ಕೆಮ್ಮು ಮತ್ತು ಶೀತವಾದಾಗ ಗಂಟಲಿನಲ್ಲಿ ನೋವಿದ್ದರೆ ಈ ಅರಿಶಿನ ಹಾಲನ್ನು ಕುಡಿಯಿರಿ. ಅರಿಶಿನ ಹಾಲು ಬ್ಯಾಕ್ಟೀರಿಯಾ ಮತ್ತು ವೈರಲ್ ಸೋಂಕುಗಳ ವಿರುದ್ಧ ಹೋರಾಡುವುದರಿಂದ ಅಸ್ತಮಾ ಮತ್ತು ಬ್ರಾಂಕೈಟಿಸ್ಗೆ ಪರಿಣಾಮಕಾರಿ ಪರಿಹಾರವಾಗಿದೆ. ಸೈನಸ್ ಮತ್ತು ಶ್ವಾಸಕೋಶದ ಸಮಸ್ಯೆ ಇದ್ದವರಿಗೆ ಉತ್ತಮ ಫಲಕಾರಿ. ಇನ್ನು ಯಾರೆಲ್ಲ ತೂಕ ಇಳಿಸಿಕೊಳ್ಳಲು ಬಯಸುವವರು ನಿಮ್ಮ ಡಯಟ್ನಲ್ಲಿ ಈ ಅರಿಶಿನ ಹಾಲನ್ನು ಆ್ಯಡ್ ಮಾಡಿ. ಇದು ದೇಹದಲ್ಲಿ ಸಂಗ್ರಹವಾಗಿರುವ ಹೆಚ್ಚುವರಿ ಕೊಬ್ಬನ್ನು ತೆಗೆದುಹಾಕಿ ತೂಕ ಇಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಸರಿಯಾಗಿ ನಿದ್ರೆ ಬರದಿದ್ದಾಗ ಈ ಅರಿಶಿನ ಹಾಲು ಕುಡಿಯಿರಿ. ಮಲಗುವ ಮೊದಲು ಅರಿಶಿನ ಹಾಲು ಕುಡಿದರೆ ಮನಸ್ಸಿಗೆ ವಿಶ್ರಾಂತಿ ಸಿಗುವುದರ ಜೊತೆಗೆ ಸರಿಯಾಗಿ ನಿದ್ರೆ ಕೂಡ ಬರುತ್ತದೆ. ಅರಿಶಿನ ಹಾಲಿನಲ್ಲಿ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ಸಮೃದ್ಧವಾಗಿರುವುದರಿಂದ ಕೀಲುಗಳನ್ನು ಬಲಪಡಿಸುತ್ತದೆ. ಪ್ರತಿದಿನ ಅರಿಶಿನ ಹಾಲನ್ನು ಕುಡಿತಾ ಬಂದರೆ ಮೂಳೆಗಳನ್ನು ಆರೋಗ್ಯವಾಗಿರಿಸುತ್ತದೆ, ಜೊತೆಗೆ ಭವಿಷ್ಯದಲ್ಲಿ ಸಂಧಿವಾತ ಬರುವುದನ್ನು ತಪ್ಪಿಸುತ್ತದೆ. ಮೊಡವೆ, ಚರ್ಮದಲ್ಲಿ ಮೂಡಿರುವ ಸುಕ್ಕುಗಳನ್ನು ತೆಗೆದುಹಾಕಿ ನೈಸರ್ಗಿಕವಾಗಿ ಚರ್ಮಕ್ಕೆ ಹೊಳಪು ಕೂಡ ನೀಡುತ್ತದೆ. ಜೊತೆಗೆ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಕಡಿಮೆ ಮಾಡುತ್ತದೆ. ಈ ಅರಿಶಿನ ಹಾಲು ಡಯಾಬಿಟೀಸ್ನವರಿಗೂ ಕೂಡ ಒಳ್ಳೆಯದು. ಹಾಗಾದರೆ ಈ ಅರಿಶಿನ ಹಾಲನ್ನು ತಯಾರಿಸುವುದು ಹೇಗೆ ಬನ್ನಿ ನೋಡೋಣ. ಮೊದಲು ಅರಿಶಿನ ಹಾಲು ತಯಾರಿಸಲು ಬೇಕಾಗಿರುವ ಸಾಮಗ್ರಿಗಳು: ಒಂದು ಕಪ್ ಹಾಲು, ಕಾಲು ಟೀಸ್ಪೂನ್ ಅರಿಶಿನ, ಕಾಲು ಟೀಸ್ಪೂನ್ ದಾಲ್ಚಿನಿ ಪುಡಿ, ಕಾಲು ಟೀಸ್ಪೂನ್ ಶುಂಠಿ ಪುಡಿ, ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿ, ಒಂದು ಟೀಸ್ಪೂನ್ ಜೇನುತುಪ್ಪ ಅಥವಾ ಬೆಲ್ಲ. ಇನ್ನು ಈ ಅರಿಶಿನದ ಹಾಲನ್ನು ಯಾವ ಸಮಯದಲ್ಲಿ ಸೇವಿಸಿದರೆ ಉತ್ತಮ ಅಂತ ನೋಡುವುದಾದರೆ, ಬೆಳಿಗ್ಗೆ ಟೀ ಟೈಮ್ನಲ್ಲಿ ಟೀ ಕಾಫಿ ಬದಲಿಗೆ ಸೇವಿಸಿ, ಇಲ್ಲಾಂದರೆ ಮಲಗುವ ಮುಂಚೆ ಈ ಹಾಲನ್ನು ಸೇವಿಸಿ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಹೊಸದಾಗಿ ನೋಡುವವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್, ಟೇಕ್ ಕೇರ್, ಬಾಯ್.